ಸಾಹೇಬರಿಗೆ ಸಚಿವ ಸ್ಥಾನವನ್ನು ನೀಡಬೇಕಂತೇಳಿ ನಾವೆಲ್ಲ ಅಭಿಮಾನಿಗಳು ಅವರ ಪರವಾಗಿ ಕಾಂಗ್ರೆಸ್ ಪಕ್ಷದ ವರಿಷ್ಠರಲ್ಲಿ ಮನವಿಯನ್ನು ಮಾಡ್ಕೊತಿದ್ದೇವೆ. ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು ಧಾರವಾಡ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ, ರೈತರ ಅಭಿವೃದ್ಧಿಗೆ, ಸರ್ವ ಜನಾಂಗದ ಅಭಿವೃದ್ಧಿಗೆ ಅವರು ಈಗಾಗಲೇ ಸಚಿವ ಸ್ಥಾನ ವಹಿಸಿಕೊಂಡಾಗ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಮುಂಬರುವ ಸಂಪುಟ ವಿಸ್ತರಣೆಯಲ್ಲಿ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರಿಗೆ ಸಚಿವ ಸ್ಥಾನವನ್ನು ನೀಡುವುದರ ಮುಖಾಂತರ ಪುನಃ ಇನ್ನೊಮ್ಮೆ ಜಿಲ್ಲೆಯ ಅಭಿವೃದ್ಧಿಗೆ, ಸರ್ವ ಜನಾಂಗದ ಅಭಿವೃದ್ಧಿಗೆ ಅವರಿಗೆ ಸಚಿವ ಸ್ಥಾನವನ್ನು ನೀಡಬೇಕಂತೇಳಿ ನಾವು ಧಾರವಾಡ ಜಿಲ್ಲೆಯ ಸಮಸ್ತ ನಾಗರಿಕರ ಪರವಾಗಿ ಹಾಗೂ ಅವರ ಒಂದು ಅಭಿಮಾನಿಗಳ ಪರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಲ್ಲಿ, ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರಲ್ಲಿ, ಸನ್ಮಾನ್ಯ ಶ್ರೀ ವೇಣುಗೋಪಾಲ್ ಅವರಲ್ಲಿ, ಸುರ್ಜೇವಾಲ ಸಾಹೇಬರಲ್ಲಿ, ನಮ್ಮ ನಾಡಿನ ನೂತನ ರಾಜ್ಯದ ಮುಖ್ಯಮಂತ್ರಿಗಳು ಗುಣಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರಲ್ಲಿ ಹಾಗೂ ಸಿದ್ದರಾಮಯ್ಯ ಸಾಹೇಬರಲ್ಲಿ, ಕಾಂಗ್ರೆಸ್ ಪಕ್ಷದ ನೂತನ ಅಧ್ಯಕ್ಷರಾದ ಶ್ರೀ ಹರಿಪ್ರಸಾದ್ ಸಾಹೇಬರಲ್ಲಿ ನಾವು ಮನವಿ ಮಾಡ್ಕೊಳ್ತೇವೆ. ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರಿಗೆ ಸಚಿವ ಸ್ಥಾನವನ್ನು ನೀಡಬೇಕಂತೇಳಿ ತಮ್ಮಲ್ಲಿ ನಾವು ಕೈ ಮುಗಿದು ಕೆಳಕಡೆಗೆ ಮನವಿಯನ್ನು ಮಾಡ್ಕೊಳ್ತೇವೆ. ಹೈಕಮಾಂಡ್ ಡಿಸಿಷನ್ ಆಗಿಲ್ಲ ಅಂದರೆ ಎರಡನೇ ಲಿಸ್ಟ್ನ ಬರ್ತೈತೆ ಪೂರ್ಣವಾಗಿ ನಾವು ಮತ್ತು ಅವ್ರಿಗೆ ಮಂತ್ರಿ ಸ್ಥಾನ ಕೊಟ್ಟು ನಮ್ಮ ಧಾರವಾಡ ಜಿಲ್ಲೆಗೆ ಒಂದು ಶಕ್ತಿ ಕೊಡ್ತಾರಂತ ಒಂದು ಅಭಿವೃದ್ಧಿ ಅಧಿಕಾರ ಇದ್ರೆ ಮತ್ತು ಸಂತೋಷ್ ಯಾಕೆ ಕೊಟ್ಟಿಲ್ಲ? ಎರಡನೇ ಲಿಸ್ಟ್ನಾಗ ಕೊಟ್ಟಿದ್ರಿ, ಅದನ್ನು ಕೊಟ್ಟಿಲ್ಲ ಅಂತೇನಿಲ್ಲ. ಎರಡನೇ ಲಿಸ್ಟ್ನಾಗ ಖಂಡಿತ ಕೊಟ್ಟಿದ್ದು ನಮಗೆ ಅದ್ರ ಸಂಬಂಧ ಒಂದು ಮನವಿ ಮಾಡಿ ಪ್ರಸಾದ್ ಅಬ್ಬಯ್ಯ ಸಾಹೇಬರಿಗೆ ಸಚಿವ ಸ್ಥಾನ ನೀಡಬೇಕೆಂದು ನಾವು ಕೂಡಿ ಆಗ್ರಹ ಮಾಡತ್ತೇವ್ರಿ. ಅವರು ಸಾಕಷ್ಟು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮ ಅಭಿವೃದ್ಧಿ ಮಾಡ್ಯಾರ. ಹಾಗಾಗಿ ಯುವಕರಿಗೆ ಪ್ರೋತ್ಸಾಹ ನೀಡ್ತಾರ. ಯಾವ್ದೋ ಒಂದು ಕಾಮನ್ ಮನುಷ್ಯ ಫೋನ್ ಮಾಡಿದ್ರು ಅವರು ಫೋನ್ ಎಬ್ಬಿಸಿ ಮಾತಾಡಿ ಅವ್ರಿಗೆ ಸ್ಪಂದಿಸಿ ಅವ್ರಿಗೆಲ್ಲ ಕಷ್ಟವನ್ನ ನಿವಾರಣೆ ಮಾಡ್ತಾರ. ಇಂಥವ್ರಿಗೆ ಸಚಿವ ಸ್ಥಾನ ನೀಡಲೇಬೇಕು. ಇದರಿಂದ ಎಲ್ಲ ಬಡವರಿಗೆಲ್ಲ ಒಳ್ಳೇದಾಗ್ತೈತಿ. ಹಂಗಾಗಿ ಕೈ ಮುಗಿದು ಕೇಳ್ಕೊಂತೀವಿ, ಇವ್ರಿಗೊಂದು ಸಚಿವ ಸ್ಥಾನ ನೀಡ್ರಿ ಅಂತ ಹೇಳಿ. 3 ಬಾರಿ ಶಾಸಕರಾಗಿ ಗೆದ್ದು ಹಲವಾರು ಅಭಿವೃದ್ಧಿ ಮಾಡ್ಯಾರ. ಹಾಗಾಗಿ ಇನ್ನೂ ಅಭಿವೃದ್ಧಿ ಆಗ್ಬೇಕಂತಂದ್ರ ಅವ್ರಿಗೆ ಸಚಿವ ಸ್ಥಾನ ನೀಡಿದ್ರೆ ಎಲ್ಲ ಅಭಿವೃದ್ಧಿ ಆಗ್ತೈತಿ. ಧಾರವಾಡ ಜಿಲ್ಲಾ ಇನ್ನೂ ಸ್ವಲ್ಪ ಹಿಂದೆ ಐತಿ. ಹಾಗಾಗಿ ಅವ್ರಿಗೆ ಸಚಿವ ಸ್ಥಾನ ನೀಡ್ಬೇಕಂತೇಳಿ ಒಂದು ಆಗ್ರಹ ಮಾಡ್ತಾ ಇರ್ತೀವಿ. ಚೈತನ್ಯ ಬಿಜವಾಡ್.